ನಮಸ್ತೆ ಸ್ನೇಹಿತರೆ, ನೋಡಿ ಇವತ್ತು ಬಂದಿರೋ ಜಾಗ 4 ಎಕರೆ 10 ಗುಂಟೆ ಜಾಗ. ನೋಡಿ ಏನು ಈ ಫೆನ್ಸ್ ಮಾಡಿದ ಈ ಸೈಡಿಂದ ಇಲ್ಲಿಗೆ ಮಧ್ಯೆ ಕೆನಲ್ ಬಂದೈತೆ. ಈ ಕಡೆಗೂ 1 ಎಕರೆ ಸಿಗ್ಬೋದು. ಆ ಕಡೆ ಇನ್ನು ಫುಲ್ಲು ಏನು ಫೆನ್ಸ್ ಮಾಡಿದೆ, ಜೋಳ ಹಾಕಿದೆ ಅಲ್ಲಿ ತನಕ ಇದೆ. ನೋಡಿ ಮಧ್ಯೆ ಕೆನಲ್ ಬಂದಿದೆ. ಅಕ್ಕಪಕ್ಕ ವಿಲೇಜ್ ಪಕ್ಕನೇ ಇರೋದು. ಇದು ಬೆಂಗಳೂರಿಂದ 150 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಹನೂರು ಟೌನಿಂದ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಹೈವೇ ರೋಡಿಂದ 1 ಕಿಲೋಮೀಟ್ರು. ಈ ಥರ ಕೆನಲ್ ರೋಡು, ಒಳ್ಳೆ ತೋಟ. ತೆಂಗು ಹಾಕಿದ್ರೆ ಚೆನ್ನಾಗಿದೆ. ಅಕ್ಕಪಕ್ಕ ನೋಡಿ ತೆಂಗಿನ ಸಸಿಗಳು ಹಾಕಿದಾರದು. ಇವಾಗ ಜೋಳ ಬೆಳೆದವ್ರೆ. ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಜಾಗ. ಏನು ಈ ಫೆನ್ಸ್ ಹಾಕಿದ್ರೆ ಅಲ್ಲಿ ತನಕ ಇದೆ. ನೋಡಿ ಅಕ್ಕಪಕ್ಕ ಮನೆಗಳು, ತೊಂದರೆ ಇಲ್ಲ ವಾಸಕ್ಕೆ. ಸುತ್ತ ತೋಟದ ಮನೆಗಳು ನೋಡಿ, ತೆಂಗು ಹಾಕಿ ಈ ಥರ ಮಾಡ್ಕೋಬೋದು. ಇವಾಗ ಅದ್ಬಸ್ತ್ ಮಾಡಿ ಫೆನ್ಸ್ ಹಾಕಿದ್ದಾರೆ ಹೊಸ್ದಾಗಿ. ಇವರು ಎಕರೆಗೆ 30 ಲಕ್ಷ ಹೇಳ್ತಾಯಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಕೂತ್ಕೊಂಡ್ರೆ. ನೋಡಿ ಸುತ್ತ ತೋಟಗಳೇ. ಮಣ್ಣು ಕೆಂಪು, ಸ್ವಲ್ಪ ಜಲ್ಲಿಕಲ್ಲು ಮಿಕ್ಸ್ ಇದೆ. ಕೆಂಪು ಚೆನ್ನಾಗಿ ಬೆಳಿಬೋದು. ನೋಡಿ ಈ ಕಡೆ ಮನೆ ಫೆನ್ಸ್ ಏನು ಮಾಡಿದ್ದಾರೆ ಇಲ್ಲಿ ತನಕ. ಒಳ್ಳೆ ಸುತ್ತ ವ್ಯೂ ಇದೆ ನೋಡಿ. ಡ್ಯಾಮ್ ಇದೆ ಪಕ್ಕದಲ್ಲಿ. 1 ಕಿಲೋಮೀಟ್ರ್ ಡ್ಯಾಮು. ಯಾವಾಗಲೂ ನೀರು ಈ ಥರ ಹರಿತಿರುತ್ತೆ ನೋಡಿ. ಕೆನಲಲ್ಲಿ ನೀರು ಯಾವಾಗಲೂ ಹರಿತಿರುತ್ತೆ. ವಾಟರ್ಗೆ ತೊಂದರೆ ಇಲ್ಲ. ಅಕ್ಕಪಕ್ಕ ಇಲ್ಲೆಲ್ಲ ಜೋಳನೇ ಬೆಳೆಯೋದು ಜಾಸ್ತಿ. ನೀವೇನು ಪ್ರಾಪರ್ ಮಾಡ್ಬೋದು. ತೆಂಗು ಹಾಕ್ಬಿಟ್ರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಅದ್ಬಸ್ತ್ ಮಾಡಿದ್ದಾರೆ. ಅದೇ ಕೆನಲ್ ನೀರು ಯಾವಾಗಲೂ ಇದೇ ಥರ ಹರಿತಿರುತ್ತೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆ ಕಡೆ ಹಳ್ಳದಿಂದ ನೀರು ಹೊಡಿತಾರೆ. ಒಂದು ಬಾವಿ ಇದೆ, ಬೋರು ಇದೆ. ಹಳ್ಳದಿಂದ ನೀರು ಎತ್ಕೊಂಡಾರೆ ಬಾವಿ ಅಂದರೆ. ಕೆನಲಲ್ಲಿ ವಾಟ್ರಿಗೆ ತೊಂದರೆ ಇಲ್ಲ. ಜಾಗ ತುಂಬ ಬ್ಯೂಟಿಫುಲ್ ಆಗಿದೆ. ರಿಜಿಸ್ಟರ್ಡ್ ಪೇಪರ್ ರೆಡಿ ಇದೆ. RTC ಎಲ್ಲ ಕೆನಲ್ದೆಲ್ಲ ಕಳೆದು 1 to 5 ಎಲ್ಲ ಆಗಿದೆ. ನೋಡಿ ಬೋರ್ ನೀರು ಅಲ್ಲಿ ಹಳ್ಳದಿಂದ ನೀರು ಇಲ್ಲಿಗೆ ಬರೋದು. ಇಲ್ಲಿಂದ ಆ ಕಡೆ ಡಂಪ್ ಆಗುತ್ತೆ. ಬಾವಿ ಇದೆಯಾ? ಯಾವಾಗಲೂ ಹಳ್ಳದ ನೀರೇನಾ? ಹಳ್ಳದ ನೀರೇ. ಬಾವಿ ಈ ಥರ ಇದು ಮಾಡಿ ಕಟ್ಟೆ ಹಾಕೊಂಡು ನೀರು ಯಾವಾಗಲೂ ಇದೇ ಥರ ಇದು ಮಾಡ್ತಾರೆ. ನೋಡಿ ತೆಂಗು ಯಾವ ಥರ ಫಲ ಬಿಡುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ. ತೆಂಗು ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬೆಳಿಬೋದು. ರೇಟ್ ಏನು ಜಾಸ್ತಿನೂ ಇಲ್ಲ. ಚಾನಲ್ ಕಳೆದು 4 ಎಕರೆ ಇದ್ದ 20 ಸೆಂಟ್. 4 ಎಕರೆ 20 ಸೆಂಟು ಕೆನಲೆಲ್ಲ ಕಳೆದು ಹಿಂಗೆ ಸಿಗುತ್ತೆ. ಅದೇ ಆ ಮರ ಏನಿದೆ ಅದೇ ಹಳ್ಳ ಹರಿತಿರೋದು ಡ್ಯಾಮ್ದು. ಅಲ್ಲಿಂದ ವಾಟ್ರೆಲ್ಲ ಈಗ ತಗೊಂಡು ಇದು ಮಾಡ್ತಾಯಿದ್ದಾರೆ.